ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಶಿವಕುಮಾರ್ ಸ್ಟಾಕ್ಲೆನ್ಸ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ನಾನು ರೀಸೆಂಟಾಗಿ ಪರ್ಚೇಸ್ ಮಾಡಿದಂಥ ಮೈಕನ್ನು ರಿವ್ಯೂವನ್ನು ಮಾಡ್ತಾ ಇದ್ದೀನಿ ಇವತ್ತು. ಈ ಒಂದು ಮೈಕನ್ನು ನಾನು ಫ್ಲಿಪ್ಕಾರ್ಟ್ನಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ಇದನ್ನು ಅನ್ಬಾಕ್ಸ್ ಮಾಡಿ ಇದರ ಫೀಚರ್ಸ್ಗಳನ್ನ ನಾವು ತಿಳ್ಕೊಳ್ಳೋಣ. ಇದರ ಸೌಂಡ್ ಕ್ವಾಲಿಟಿ ಹೇಗಿದೆ, ಬಿಲ್ಡ್ ಕ್ವಾಲಿಟಿ ಹೇಗಿದೆ, ಆ್ಯಂಡ್ ಏನೆಲ್ಲ ಚೆನ್ನಾಗಿದೆ, ಏನೆಲ್ಲ ಚೆನ್ನಾಗಿಲ್ಲ ಅನ್ನೋದನ್ನು ಕಂಪ್ಲೀಟ್ ಹಾನೆಸ್ಟ್ ರಿವ್ಯೂ ಮೂಲಕ ನಿಮಗೆ ತಿಳಿಸ್ತೀನಿ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ ಕೂಡ ಒತ್ತಿ ನೀವು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಈ ಒಂದು ಪ್ಯಾಕೇಜನ್ನು ನಾವು ಓಪನ್ ಮಾಡೋಣ. ಈ ಒಂದು ಪ್ಯಾಕೇಜನ್ನು ನಾವು ಓಪನ್ ಮಾಡಿದ ಮೇಲೆ ಈ ರೀತಿ ನೋಡಲಿಕ್ಕೆ ಸಿಗುತ್ತೆ. ಈ ಒಂದು ಬಾಕ್ಸನ್ನು ನಾವು ಓಪನ್ ಮಾಡೋಣ ಇವಾಗ. ಸೊ ಈ ಒಂದು ಕವರನ್ನು ನಾವು ಓಪನ್ ಮಾಡಿದ ಮೇಲೆ ಈ ರೀತಿ ನೋಡಲಿಕ್ಕೆ ಸಿಗುತ್ತೆ. ಈ ಒಂದು ಮೈಕ್ನ ನೇಮು ನೀವು ನೋಡ್ಬೋದು, ಗ್ರೆನಾರೋ ವೈರ್ಲೆಸ್ ಮೈಕ್ರೋಫೋನ್ ಅಂತ. ಸೊ ಇದನ್ನ ಇವಾಗ ಅನ್ಬಾಕ್ಸ್ ಮಾಡೋಣ. ಸೊ ನಾವು ಬಾಕ್ಸನ್ನು ಓಪನ್ ಮಾಡ್ತಿದ್ದಂಗೆ ನಮಗೆ ಈ ರೀತಿ ನೋಡಲಿಕ್ಕೆ ಸಿಗುತ್ತೆ. ಇದರಲ್ಲಿ ಒಂದು ರಿಸೀವರ್ನ ಕೊಟ್ಟಿದ್ದಾರೆ, ಒಂದು ಮೈಕ್ ನೋಡಲಿಕ್ಕೆ ಸಿಗುತ್ತೆ, ಆ್ಯಂಡ್ ಚಾರ್ಜಿಂಗ್ ಕೇಬಲನ್ನು ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ನೋಡ್ಬೋದು ಟೈಪ್ ಸಿ ಕೇಬಲನ್ನು ಇವರು ಪ್ರೊವೈಡ್ ಮಾಡಿದ್ದಾರೆ. ಸೊ ಇದೊಂದು ಎಕ್ಸ್ಟ್ರಾ ಫಿಲ್ಟರನ್ನು ಕೂಡ ಕೊಟ್ಟಿದ್ದಾರೆ. ಸೊ இந்த ಬಾಕ್ಸ್ನಲ್ಲಿ ನಮಗೆ ಇಷ್ಟು ಐಟಮ್ಸನ್ನು ನೋಡೋಕ್ಕೆ ಸಿಗುತ್ತೆ. ಒಂದು ಮೈಕ್, ರಿಸೀವರ್ ಆ್ಯಂಡ್ ಡೇಟಾ ಕೇಬಲ್, ಡೇಟಾ ಚಾರ್ಜಿಂಗ್ ಕೇಬಲ್ ಮತ್ತು ಬಾಕ್ಸ್. ಮೊದಲನೇದಾಗಿ ನಾವು ಬಿಲ್ಡ್ ಕ್ವಾಲಿಟಿಯನ್ನು ನೋಡೋದಾದರೆ ತುಂಬಾ ಲೈಟ್ ವೆಯ್ಟ್ ಆಗಿರುವಂಥದ್ದು. ಕೈಯಲ್ಲಿ ಹಿಡ್ಕೊಂಡ್ರೆ ಚೀಪ್ ಕ್ವಾಲಿಟಿ ಅಂತ ಅನಿಸೋದೇ ಇಲ್ಲ. ಸೊ ಬಿಲ್ಡ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ನಾವು ಕೇಬಲನ್ನು ನೋಡಿದ್ರೆ ಕೇಬಲ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ಕೇಬಲ್ ಥಿಕ್ನೆಸ್ ಮತ್ತು ಬಿಲ್ಡ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನೋಡೋದಕ್ಕೂ ತುಂಬಾ ಪ್ರೊಫೆಷ್ನಲ್ ಆಗಿ ಕಾಣಿಸ್ತಾ ಇದೆ, ನೀವು ನೋಡ್ಬೋದು. ಈ ಒಂದು ಬಾಕ್ಸ್ನಲ್ಲಿ ನಮಗೆ ಯೂಸರ್ ಮ್ಯಾನ್ಯಲ್ ಕೂಡ ಕೊಟ್ಟಿರ್ತಾರೆ. ಸೊ ನಮಗೇನಾದ್ರು ಡೌಟ್ಸ್ ಇತ್ತು ಅಂತಂದರೆ ಈ ಒಂದು ಯೂಸರ್ ಮ್ಯಾನ್ಯಲ್ ಮೂಲಕ ನಾವು ತಿಳ್ಕೊಬೋದು. ಹೇಗೆ ಕನೆಕ್ಟ್ ಮಾಡಬೇಕು, ಸೊ ಯಾವ್ಯಾವ ಬಟನ್ಸು ವರ್ಕ್ ಆಗುತ್ತೆ, ಸೊ ಯಾವ ಇಂಡಿಕೇಷನ್ನು ಲೈಟ್ಸು ಏನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ಯೂಸರ್ ಮ್ಯಾನ್ಯಲ್ನಲ್ಲಿ
ತಿಳ್ಕೊಬೋದು. ಸೊ ಮೈಕಲ್ಲಿ ನಾವು ಮೇಯ್ನ್ ನೋಡೋದು ಸೌಂಡ್ ಕ್ವಾಲಿಟಿ. ಈಗ ನೀವು ಕೇಳ್ತಾ ಇರೋಂಥ ಆಡಿಯೋ ಕೂಡ ಮೈಕಲ್ಲಿ ರೆಕಾರ್ಡ್ ಮಾಡಿರೋವಂಥದ್ದು. ಸೊ ಇದೇ ಮೈಕಲ್ಲಿ ನಾವು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿರೋವಂಥದ್ದು. ಸೊ ನೀವು ಕೇಳಿಸ್ಕೊತಾರೋ ವಾಯ್ಸು ತುಂಬಾ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಕೇಳಿಸ್ತಾ ಇದೆ. ಸೊ ಇಂಡೋರ್ ರೆಕಾರ್ಡಿಂಗ್ಸ್ಗೆ ತುಂಬಾ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದೆ ಮೈಕು. ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಇದ್ದರೂ ಕೂಡ ವಾಯ್ಸ್ ಕ್ಲಾರಿಟಿ ತುಂಬಾ ಚೆನ್ನಾಗಿ ಕೇಳಿಸ್ತಾ ಇದೆ. ಬೇರೆ ತುಂಬ ಮೈಕ್ಗಳಿಗೆ ಕಂಪೇರ್ ಮಾಡಿದ್ರೆ ಈ ಒಂದು ಪ್ರೈಸ್ ರೇಂಜಲ್ಲಿ ಈ ಒಂದು ಮೈಕ್ ತುಂಬಾ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇರೋವಂಥದ್ದು. ಮೊದಲನೇದಾಗಿ ಈ ಒಂದು ಮೈಕ್ನಲ್ಲಿ ಏನೆಲ್ಲ ಚೆನ್ನಾಗಿದೆ ಅಂತ ನಾವು ನೋಡೋದಾದರೆ ಸೌಂಡ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಯೂಸ್ ಮಾಡೋದಕ್ಕೆ ತುಂಬಾ ಈಸಿಯಾಗಿರೋವಂಥದ್ದು ಆ್ಯಂಡ್ ಲೈಟ್ ವೆಯ್ಟ್ ಇರೋವಂಥದ್ದು, ತುಂಬಾ ಹೆವಿ ಅಂತ ಅನಿಸಲ್ಲ ಆ್ಯಂಡ್ ಬಜೆಟ್ ಫ್ರೆಂಡ್ಲಿ ಕೂಡ. ಸೊ ಯೂಟ್ಯೂಬ್ ಬಿಗಿನರ್ಸ್ ಅಥವಾ ಆನ್ಲೈನ್ ಕ್ಲಾಸಸ್ ಆ ಸ್ಟೂಡೆಂಟ್ಸ್ಗಳಿಗೆ ಮತ್ತು ಕಂಟೆಂಟ್ ಕ್ರಿಯೇಟ್ ಮಾಡೋವಂಥವರಿಗೆ ಇದು ತುಂಬಾ ಸೂಟಬಲ್ ಆಗುವಂಥದ್ದು. ಇವಾಗ ಈ ಒಂದು ಮೈಕನ್ನು ನಾವು ಫೋನ್ಗೆ ಕನೆಕ್ಟ್ ಮಾಡಿ ಚೆಕ್ ಮಾಡೋಣ. ಸೊ ಮೊದಲನೇದಾಗಿ ಮೈಕ್ ಹಿಂದೆ ಒಂದು ಪವರ್ ಬಟನನ್ನು ಕೊಟ್ಟಿರ್ತಾರೆ, ನಿಮ್ಗೆ ಕಾಣಿಸ್ತಾ ಇದೆ. ಈ ಒಂದು ಪವರ್ ಬಟನನ್ನು ಒಂದು 3 ಸೆಕೆಂಡ್ ಹೋಲ್ಡ್ ಮಾಡಬೇಕು, ಪ್ರೆಸ್ ಮಾಡಿ ಹೋಲ್ಡ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನಿಮಗೆ ಗ್ರೀನ್ ಲೈಟು ಬ್ಲಿಂಕ್ ಆಗೋದನ್ನು ನಾವು ನೋಡ್ಬೋದು. ಸೊ ಈ ಒಂದು ರಿಸೀವರ್ನ ಫೋನಿಗೆ ಕನೆಕ್ಟ್ ಮಾಡಬೇಕು. ಸೊ ಕನೆಕ್ಟ್ ಮಾಡಿದ ನಂತರ ಈ ಒಂದು ಗ್ರೀನ್ ಲೈಟ್ ಏನಿದೆ ಅದು ಸ್ಟಡಿ ಆಗುತ್ತೆ. ಒನ್ಸ್ ಮೈಕ್ ಕನೆಕ್ಟ್ ಆದಮೇಲೆ ಕಂಪ್ಲೀಟ್ ಸ್ಟಡಿ ಆಗುತ್ತೆ ಅದು. ಸೊ ಈ ಒಂದು ರಿಸೀವರ್ನ ನಾವು ಫೋನ್ಗೆ ಕನೆಕ್ಟ್ ಮಾಡೋಣ. ನೋಡಿ, ಒನ್ಸ್ ಫೋನ್ಗೆ ಕನೆಕ್ಟ್ ಮಾಡಿದ ತಕ್ಷಣ ಗ್ರೀನ್ ಲೈಟು ಸ್ಟಡಿ ಆಗುತ್ತೆ. ಸೊ ದಟ್ ಇವಾಗ ಮೈಕು ಕನೆಕ್ಟ್ ಆಗಿದೆ ಅಂತ ಅರ್ಥ. ಸೊ ಇವಾಗ ನಾವು ಈ ಒಂದು ಪವರ್ ಬಟನನ್ನು ಡಬಲ್ ಕ್ಲಿಕ್ ಮಾಡಿದರೆ ಸೊ ಈ ಒಂದು ಮೈಕು ಮ್ಯೂಟಲ್ಲಿ ಆನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು ಗ್ರೀನ್ ಲೈಟನ್ನು. ಈಗ ಮೈಕು ಮ್ಯೂಟಲ್ಲಿರುತ್ತೆ. ಅದೇ ರೀತಿ ಡಬಲ್ ಕ್ಲಿಕ್ ಮಾಡಿದರೆ ಪವರ್ ಬಟನನ್ನು ಅನ್ಮ್ಯೂಟ್ ಆಗುತ್ತೆ. ಓಕೆನಾ? ಸೊ ಮತ್ತೆ ಇದು ನಾವು ಸಿಂಗಲ್ ಕ್ಲಿಕ್ಕನ್ನು ಮಾಡಿದ್ರೆ ಲೆವೆಲ್ 1 ನಾಯ್ಸ್ ಕ್ಯಾನ್ಸಲೇಷನ್ಗೆ ಇದು ಆನ್ ಆಗುತ್ತೆ. ನೀವು ಇಲ್ಲಿ ಚೆಕ್ ಮಾಡ್ಬೋದು, ಗ್ರೀನ್ ಲೈಟ್ ಕೂಡ ಒಂದ್ಸಲ ಬ್ಲಿಂಕ್ ಆಗುತ್ತೆ. ಸೊ ಅದೇ ರೀತಿ ನಾವು ಮತ್ತೆ ಇನ್ನೊಂದು ಸಲ ಕ್ಲಿಕ್ ಮಾಡಿದ್ರೆ ಲೆವೆಲ್ 2 ನಾಯ್ಸ್ ಕ್ಯಾನ್ಸಲೇಷನ್ಗೆ ಇದು ಆನ್ ಆಗುತ್ತೆ. ಮತ್ತೆ ಒಂದು ಸಲ ಕ್ಲಿಕ್ ಮಾಡಿದರೆ ಲೆವೆಲ್ 3 ನಾಯ್ಸ್ ಕ್ಯಾನ್ಸಲೇಷನ್ಗೆ ಇದು ಆನ್ ಆಗುತ್ತೆ. ಸೊ ಇಲ್ಲಿ ಕೆಳಗಡೆ ನೋಡ್ತಿರೋವಂಥದ್ದು ನೀವು ಪವರ್ ಇಂಡಿಕೇಟರು. ಸೊ ಚಾರ್ಜ್ ಫುಲ್ ಇದ್ದಾಗ ಇದು ಕಂಪ್ಲೀಟ್ಲಿ ಆಫ್ ಇರುತ್ತೆ. ಸೊ ಚಾರ್ಜ್ ಫುಲ್ ಲೋ ಆಗ್ತಾಯಿದೆ ಅಥವಾ ಲೋ ಇದೆ ಅಂತಂದಾಗ ಇಲ್ಲಿ ನಿಮಗೆ ರೆಡ್ ಕಲರ್ ಒಂದು ಇಂಡಿಕೇಷನನ್ನು ತೋರಿಸುತ್ತೆ ಇದು. ಸೊ ಆವಾಗ ನೀವು ಚಾರ್ಜಿಂಗ್ ಹಾಕಿದಾಗಲೂ ರೆಡ್ ಕಲರಲ್ಲೇ ಇರುತ್ತೆ. ಒನ್ಸ್ ಇದು ಫುಲ್ ಆದಮೇಲೆ ಕಂಪ್ಲೀಟ್ಲಿ ಇದು ಇಂಡಿಕೇಷನು ಆಫ್ ಆಗಿರುತ್ತೆ. ಸೊ ಇದರಲ್ಲಿ ನೀವು ನೋಡ್ಬೋದು ಟೈಪ್ ಸಿ ಚಾರ್ಜರನ್ನು ಕೊಟ್ಟಿದ್ದಾರೆ, ಚಾರ್ಜ್ ನೀವು ಹಾಕೊಬೋದು. ಮತ್ತು ಒಂದು ಕ್ಲಿಪ್ ಇರುತ್ತೆ, ನೀವು ಕಾಲರ್ಗೆ ಕ್ಲಿಪ್ ಹಾಕೊಂಡು ಯೂಸ್ ಕೂಡ ಮಾಡ್ಕೊಬೋದು. ಸೇಮ್ ಮತ್ತೆ ಇದನ್ನು ನೀವು ಆಫ್ ಮಾಡಬೇಕಂತ ಹೇಳಿದ್ರೆ 3 ಸೆಕೆಂಡ್ ಪ್ರೆಸ್ ಮಾಡಿ ಹೋಲ್ಡ್ ಮಾಡಬೇಕಾಗುತ್ತೆ. ಸೊ ಇದು ಆಟೋಮೆಟಿಕಲಿ ಆಫ್ ಆಗುತ್ತೆ. ಫ್ರೆಂಡ್ಸ್, ಕೊನೆಯದಾಗಿ ಹೇಳೋದಾದರೆ ನೀವೇನಾದರೂ ಒಂದು ಬಜೆಟ್ ರೇಂಜ್ನ ಮೈಕನ್ನು ನೀವು ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಸ್ಟ್ ಆಪ್ಷನ್ ಆಗ್ಬೋದು ನಿಮಗೆ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಸಿಗೋಣ. ಥ್ಯಾಂಕ್ ಯು.